ಇವತ್ತಿನ ವಿಡಿಯೋದಲ್ಲಿ ಬೋಟ್ ನೆಕ್ ಬ್ಲೌಸ್ ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ. ಹಾಗೆ ನೋಡಿ ಲೈನಿಂಗ್ ಬ್ಲೌಸ್ ಸಹಿತ ಕಟ್ ಮಾಡೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಫ್ಯಾಬ್ರಿಕ್ಕು ನೆಟೆಡ್ ಫ್ಯಾಬ್ರಿಕ್ ಇದೆ, ಇದು ಸಾರಿ ಬ್ಲೌಸು. ಹಾಗೆ ಇದಕ್ಕೆ ಲೈನಿಂಗ್. ಇದು ಯಾಕೆ ಕಟ್ ಮಾಡೋಣ ಫಸ್ಟಿಗೆ ನೋಡಿ ಮೆಜರ್ಮೆಂಟ್ ತಗೋಣ ಅಳತೆ ಬ್ಲೌಸಲ್ಲಿ ಯಾವ ರೀತಿ ಇದೆ ಅಂತೇಳಿ. ನೋಡಿ ಚೆಸ್ಟ್ ನೋಡೋಣ, ಚೆಸ್ಟ್ ಎಷ್ಟಿದೆ ಫ್ರೆಂಡ್ಸ್. ನೋಡಿ ಚೆಸ್ಟ್ ಬಂದು 19 ಇಂಚ್ ಇದೆ. 19 ಒಂದು 19 38 ಆಗುತ್ತೆ. ನೋಡಿ 38 ಚೆಸ್ಟ್ ಸೈಜ್ ಇದೆ. ಟೋಟಲ್ 19 ಇಂಚ್ ಇದೆ. ಹಾಗೆ ಲೆಂತ್ ನೋಡೋಣ ಫ್ರೆಂಡ್ಸ್, ಲೆಂತ್ ಎಷ್ಟಿದೆ ಅಂತ ನೋಡಿ. ಲೆಂತ್ ನೋಡಿ ಬ್ಯಾಕ್ ಸೈಡಿನಲ್ಲಿ ನೋಡಬೇಕು ಯಾವಾಗಲೂ ಫ್ರೆಂಡ್ಸ್. ಉದ್ದ ಬಂದು 14 ಇಂಚ್ ಇದೆ ನೋಡಿ. ಸೀದಾಗೆ ಒಂದು ಲೈನ್ ಹಾಕೋಣ ನೋಡಿ, ಇದನ್ನ ಸೀದಾ ಮಾಡಲಿಕ್ಕೆ ಬಟ್ಟೆನ. ಹಾಗೆ ಕೆಳಗಡೆ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಬಿಡ್ತಾ ಇದ್ದೀನಿ. ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ ನೋಡಿ, ಕೆಳಗಡೆ ಫೋಲ್ಡಿಂಗಿಗೋಸ್ಕರ. ಫ್ರೆಂಡ್ಸ್ ಉದ್ದ ಬಂದು 14 ಇಂಚ್ ಇದೆ. 14 ಇಂಚಿಗೆ ಒಂದು ಮಾರ್ಕಿಂಗ್ ಹಾಕೋಣ ಇಲ್ಲಿ. ಹಾಗೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ನೋಡಿ 14 ಪ್ಲಸ್ ಒಂದು ಅರ್ಧ ಇಂಚು. ಹತ್ತೊಂಬತ್ತು 2 ಭಾಗ ಮಾಡಿದಾಗ ನಮಗೆ 9.5 ಸಿಗುತ್ತೆ ನೋಡಿ. 9.5 ಚೆಸ್ಟ್ ಇದೆ. ಬಟ್ಟೆ ನೋಡ್ಕೊಳ್ರಿ ಅಗಲ ಕರೆಕ್ಟಾಗಿ ಬರುತ್ತೆ ಇಲ್ಲ ಅಂತೇಳಿ. ನೋಡಿ ಬರುತ್ತೆ ಇದು. 9.5 ಒಂದು ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ಹಾಗೆ ವೇಸ್ಟ್ ಎಷ್ಟಿದೆ ಅಂತ ನೋಡೋಣ. ಸೊಂಟದ ಭಾಗದಲ್ಲಿ ನೋಡಿ ನನ್ನ ಹತ್ರ ಫೋಲ್ಡಿಂಗ್. ಫ್ರೆಂಡ್ಸ್ ನೋಡಿ, ನಾನು ಉಕ್ಸ್ ಮನಿ ಮಾಡ್ತೀವಲ್ಲ ಅದನ್ನ ಎಕ್ಸ್ಟ್ರಾ ಬಿಟ್ಟು ಮೆಜರ್ಮೆಂಟ್ ತಗೊಂಡಿದ್ದೀನಿ ನೋಡಿ. 32 ಇದೆ. 32 ಅಂದರೆ 8 ಇಂಚ್ ಬರುತ್ತೆ ಕೆಳಗಡೆ ನೋಡಿ. 8 ಇಂಚಿಗೆ ಒಂದು ಲೈನ್ ಮಾರ್ಕಿಂಗ್ ಮಾಡ್ಕೋಬೇಕು. ಹಾಗೆ 1 ಇಂಚು ಟಕ್ಸಿಗೋಸ್ಕರ. ಹಾಗೆ 2 ಇಂಚು ಸ್ಟಿಚಿಂಗ್ ಮಾರ್ಜಿನ್. 2 ಇಂಚಲ್ಲ, ಇಲ್ಲಿ ನೋಡಿ ಮೇಲ್ಗಡೆ ಎಷ್ಟು ಬಿಟ್ಟಿದ್ದೀನಿ ನಾನು, 1.25 ಬಿಟ್ಟಿದ್ದೀನಿ ನೋಡಿ. ಇಲ್ಲಿ ಅಷ್ಟೇ ಬಿಡ್ತೀನಿ, 1.25. ಫ್ರೆಂಡ್ಸ್ ನೋಡಿ, ಇವಾಗ ಕೊರಳಿನ ಮೆಜರ್ಮೆಂಟ್ ತಗೋಣ ನೋಡಿ. ಆ ಕೊರಳಿನ ಅಗಲ ಬಂದು 8 ಇಂಚ್ ಇದೆ ಫ್ರೆಂಡ್ಸ್. ಇದು ರೆಡಿ 8 ಇಂಚ್ ಇದೆ. ಹಾಗೆ ಉದ್ದ ಬಂದು ನೋಡಿ 3.5 ಬರುತ್ತೆ. ಉದ್ದ ಬಂದು 3.5. ಹಾಗೆ 8 ಇಂಚು. 8 ಅಂದರೆ ನೋಡಿ 4 ಇಂಚ್ ಬರುತ್ತೆ ಇಲ್ಲಿ ನೋಡಿ. 4 ಇಂಚು, 1/4 ಇಂಚ್ ಕಮ್ಮಿ, 3.25 ಇಂಚ್ ಇಡ್ತಾ ಇದ್ದೀನಿ. ಮಾರ್ಜಿನ್ ಸೇರಿದರೆ ಅದು ನಮಗೆ 4 ಇಂಚ್ ರೆಡಿ ಸಿಗುತ್ತೆ ನೋಡಿ. 3.25 ಅದು 8 ಇಂಚ್ ಇದೆ. ಅದು 8ರಲ್ಲಿ ಅರ್ಧ ಭಾಗ ಮಾಡಿದರೆ 4 ಇಂಚ್ ಬರುತ್ತೆ. 4 ಇಂಚ್ ಬರುತ್ತೆ. 4 ಇಂಚಲ್ಲಿ ನಾವು 1/4 ಇಂಚ್ ಕಮ್ಮಿ ಇಡಬೇಕು. ಏನಕ್ಕಂದರೆ ಸ್ಟಿಚ್ ಮಾಡಿದ್ಮೇಲೆ ನಾವು ಫಿನಿಶಿಂಗ್ ರೆಡಿ ನಮಗೆ 4 ಇಂಚ್ ಬೇಕಾಗಿರೋದ್ರಿಂದ ಅದಕ್ಕೆ ನೋಡಿ. ಇವಾಗ ಶೋಲ್ಡ್ರ್ ಎಷ್ಟಿದೆ ನೋಡಿ ಫ್ರೆಂಡ್ಸ್. ಇದು ಶೋಲ್ಡ್ರ್ ಬಂದು ನೋಡಿ, ಇಲ್ಲಿ ಎಕ್ಸ್ಟ್ರಾ ತಗೋಣೋದು ಬೇಡ, ನಾವು ಇದರಲ್ಲೆಲ್ಲ ಬಿಟ್ಕೊಂಡಿದ್ದೀವಿ ನೆಕ್ಕಲ್ಲಿ ನೋಡಿ. 3 ಇಂಚ್ ಇದೆ ಶೋಲ್ಡ್ರು. ಸ್ಟಿಚಿಂಗ್ ಮಾರ್ಜಿನ್ ಸೇರಿ 3 ಇಂಚ್ ಇದೆ ನೋಡಿ. ಸ್ಟಿಚಿಂಗ್ ಮಾರ್ಜಿನ್ ಸೇರಿ ನಾನು ತಗೊಳ್ತಾ ಇದ್ದೀನಿ. ಹಾಗೆ ನೋಡಿ ಎಷ್ಟು ಬಂತು ಅಂದರೆ ಟೋಟಲ್ ನೋಡಿ ಫ್ರೆಂಡ್ಸ್ 14 ಇಂಚ್ ಬಂತು. ಕೆಳಗಡೆನೂ 14 ಇಂಚಿಗೆ ಒಂದು ಮಾರ್ಕಿಂಗ್ ಮಾಡ್ಕೊಳ್ಳೋಣ ಇಲ್ಲಿಗೆ, ಆರ್ಮೋಲ್ ಶೇಪಿಗೋಸ್ಕರ. ನೋಡಿ ಇದಕ್ಕೆ ಒಂದು ಲೈನ್ ಹಾಕೋಣ. ಆರ್ಮೋಲ್ ಶೇಪು ಬ್ಯಾಕ್ ಸೈಡ್ ಇದು. ಹಾಗೆ ಫ್ರೆಂಡ್ಸ್ ನೋಡಿ ನೆಕ್ಕಿಂದ ಒಂದು ಮಾರ್ಕಿಂಗ್ ಮಾಡ್ಕೊಳ್ಳೋಣ ನೋಡಿ. ನೆಕ್ಕಿಗೋಸ್ಕರ ನೋಡಿ 3.5 ಇಂಚ್ ರೆಡಿ ಇದೆ ಅಳತೆ ಬ್ಲೌಸಲ್ಲಿ. ಅಳತೆ ಬ್ಲೌಸಲ್ಲಿ 3.5 ಇಂಚ್ ರೆಡಿ ಇದೆ ನೋಡಿ. ನಾನು 3.5 ತಗೊತಾ ಇದ್ದೀನಿ.
ಸ್ನೇಹಿತರೆ ಆರ್ಮೋಲ್ ಕರೆಕ್ಟಾಗಿದೆ ಅಂತ ಅಳತೆ ಬ್ಲೌಸ್ ಪ್ರಕಾರ ಚೆಕ್ ಮಾಡೋಣ ಇವಾಗ. ನೋಡಿ ಆರ್ಮೋಲ್ ಸೈಡ್ ತಗೊಂತಿದ್ದೀನಿ, ಇದು ಬ್ಯಾಕ್ ಸೈಡೇ ತಗೊಂಡಿದ್ದೀನಿ. ನೋಡಿ ನೋಡಿ ಇಲ್ಲಿಗಿದೆ ಮಾರ್ಕಿಂಗ್ ಇದು. ನೋಡಿ ಫ್ರೆಂಡ್ಸ್, ಮಾರ್ಕಿಂಗಿಂದ ಹಿಡ್ಕೊತಾ ಇದ್ದಾನೆ ಅಳತೆನ. ಫ್ರೆಂಡ್ಸ್ ನೋಡಿ ಸರಿಯಾಗಿದೆ, ಅಳತೆ ಬ್ಲೌಸ್ ಪ್ರಕಾರ ಆರ್ಮೋಲ್ ಶೇಪ್ ಕರೆಕ್ಟಾಗಿ ಬರುತ್ತೆ. ನೋಡಿ ರೌಂಡು ಕೆಳಗಡೆಯಿಂದ ಅಳತೆ ತಗೊತಾ ಇದ್ದೆ ನಾನು. ನೋಡಿ ಫ್ರೆಂಡ್ಸ್, ಇದು 3.5 ಇದೆ. 3.5ಗೆ ಒಂದು ಡಿಸೈನ್ ಮಾಡ್ಕೊಂಡು. ನೋಡಿ ಫ್ರೆಂಡ್ಸ್, ಇದು ನೆಟ್ಟೆಡ್ ಡಿಸೈನು. ಇದನ್ನೇ ಡಿಫ್ರೆಂಟಾಗಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಹೆಂಗೆ ಮಾಡ್ಬೇಕಂತ. ಫ್ರೆಂಡ್ಸ್ ನೋಡಿ ಈ ಥರ ಡಿಸೈನ್ ಬರುತ್ತೆ ಇದು ಬ್ಯಾಕ್ ಸೈಡು. ಇವಾಗ ಫ್ರಂಟ್ ಶೇಪ್ ಕಟ್ ಮಾಡೋಣ. ನೋಡಿ ಏನಾರ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್ ಇದನ್ನು ನಾನು ಕಟ್ ಮಾಡಲ್ಲ, ಸ್ಟಿಚ್ ಮಾಡ್ಬೇಕಾದ್ರೆ ಕಟ್ ಮಾಡ್ಕೊತೀನಿ. ನೋಡಿ ಬ್ಯಾಕ್ ಸೈಡ್ ಫ್ರಂಟ್ ಸೈಡ್ ಏನು ಎಕ್ಸ್ಟ್ರಾ ಇಡೋದೇನು ಬೇಕಾಗಿಲ್ಲ. ಏನಕ್ಕಂದರೆ ಬ್ಯಾಕ್ ಸೈಡ್ ಉಕ್ಸ್ ಮನಿ ಬರೋದ್ರಿಂದ ನಾವು ಹೆಚ್ಚಿಗೆ ಇಡೋದು ಬೇಡ. ಇದು ಹೆಂಗಿದೆಯೋ ಹಂಗೆ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ ಆರ್ಮೋಲ್ ಶೇಪಿಗೋಸ್ಕರ. ಫ್ರೆಂಡ್ಸ್ ನೋಡಿ ಇದಕ್ಕೆ ಒಂದು ಲೈನ್ ಹಾಕೋಣ ಈ ಥರ. ನೋಡಿ ಕೆಳಗಡೆ ನಾನು ನೆಕ್ಕು ಫ್ರಂಟಿಗೆ 3.25 ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನ ನೋಡಿ ಇದರಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಸೇರಿ ಬಂತು, ನಾವು ಬ್ಯಾಕಲ್ಲಿ ಕಟ್ ಮಾಡ್ಕೊಂಡಿವಿ. ಹಾಗೆ ನೋಡಿ ಫ್ರೆಂಡ್ಸ್, ಇದಕ್ಕೆ ಬೋಟ್ ಶೇಪ್ ಕೊಡೋಣ ಒಂದು ಫ್ರಂಟಿಗೆ. ಫ್ರೆಂಡ್ಸ್ ಇವಾಗ ಉದ್ದ ಮಾರ್ಕಿಂಗ್ ಮಾಡೋಣ. ಉದ್ದ ಯಾವ ರೀತಿ ಮಾರ್ಕಿಂಗ್ ಮಾಡೋ ಅಂತ ನೋಡೋಣ. ನೋಡಿ ಫಸ್ಟ್ ಡಾಟ್ ಪಾಯಿಂಟ್ ಇಲ್ಲಿಗಿದೆ ಫ್ರೆಂಡ್ಸ್. ಇದು ಉದ್ದ ಇಲ್ಲಿಂದ ಇಲ್ಲಿವರೆಗೂ ಹಿಡ್ಕೊಳ್ಳೋಣ. ನೋಡಿ ಈ ಥರ ಫಸ್ಟ್ ಡಾಟ್ ಪಾಯಿಂಟ್ ಎಲ್ಲಿ ಬರುತ್ತೋ ಅಲ್ಲಿ ಮಾರ್ಕ್ ಮಾಡ್ಕೊಳ್ರಿ. ನೋಡಿ ಇಲ್ಲಿಗೆ ಒಂದು ಫಸ್ಟ್ ಡಾಟ್ ಪಾಯಿಂಟ್ ಬರುತ್ತೆ. ಫ್ರೆಂಡ್ಸ್ ಇಲ್ಲಿಗೆ ಬರುತ್ತೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ನು. ನೋಡಿ ಇಲ್ಲಿಗೆ ಬರುತ್ತೆ ಬೆಲ್ಟ್ ಪಾಯಿಂಟು. ಹಾಗೆ ಸೆಕೆಂಡ್ ಡಾಟ್ ಪಾಯಿಂಟು ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಕೂಡ. ಹಾಗೆ ಈ ಡಾಟ್ ಪಾಯಿಂಟ್ ಫ್ರೆಂಡ್ಸ್ ನೋಡಿ ಇಲ್ಲಿಗೆ ಒಂದು ಡಾಟ್ ಪಾಯಿಂಟ್ ಇದೆ. ಹಾಗೆ ಬೆಲ್ಟಿಗೆ ನಾವು ಎಲ್ಲಿ ಕ್ರಾಸಿಗೆ ಮಾರ್ಕ್ ಮಾಡ್ಕೋಬೇಕಲ್ಲ, ನೋಡಿ ಇಲ್ಲಿಗಿದೆ ಇದ್ರ ಮಾರ್ಕಿಂಗು. ಹಾಗೆ ಈ ಸೈಡು ಕೂಡ ನೋಡಿ ಬೆಲ್ಟಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇದೆಷ್ಟಿದೆ ನೋಡ್ಕೊಳ್ರಿ, ಸ್ಟಿಚಿಂಗ್ ಮಾರ್ಜಿನ್ ಸೇರಿ ತಗೋಬೇಕು ಅಳತೆಗೆ. ನೋಡಿ ಇಲ್ಲಿವರೆಗೂ ಬರುತ್ತೆ ಫ್ರೆಂಡ್ಸ್. ನೋಡಿ 3.5ಗೆ ಡಾಟ್ ಪಾಯಿಂಟ್ ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ಹಾಗೆ 2.5 ಇಂಚ್ ಡಾಟ್ ಇಡ್ತಾ ಇದ್ದೀನಿ. ನೋಡಿ ಡಾಟಿಗೆ 2.5 ಇಂಚ್ ಮಾಡ್ತಾ ಇದ್ದೀನಿ, ಅಂದರೆ 1/4 ಇಂಚ್ ಬರುತ್ತೆ. ನೋಡಿ 1/4 ಇಂಚು. ಹಾಗೆ ನೋಡಿ ಫ್ರೆಂಡ್ಸ್, ಇದನ್ನು ಈ ಲೈನಿಗೆ ಕೂಡಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೋಡಿ ಫ್ರೆಂಡ್ಸ್, ಈ ಥರ ರೌಂಡ್ ಶೇಪಲ್ಲಿ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಆರ್ಮೋಲ್ ಕ್ರಾಸ್ ಶೇಪ್ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಒಂದು ಅರ್ಧ ಇಂಚು ಒಳಗಡೆ ತಗೊತಾ ಇದ್ದೀನಿ ನಾನು ಶೇಪಿಗೋಸ್ಕರ. ಫ್ರೆಂಡ್ಸ್ ನೋಡಿ ಇದು ಫ್ರಂಟ್ ಶೇಪ್ ಆರ್ಮೋಲ್ ಫ್ರಂಟ್ ಶೇಪ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇಲ್ಲೊಂದು ಟಕ್ಸ್ ಬರುತ್ತೆ, ಹಾಗೆ ಈ ಸೈಡ್ ಒಂದು ಟಕ್ಸ್ ಬರುತ್ತೆ ನೋಡಿ, ಆರ್ಮೋಲ್ ಡೌನಲ್ಲಿ. ಫ್ರೆಂಡ್ಸ್, ಇವಾಗ ಅದಕ್ಕೆ ಬೆಲ್ಟ್ ಕಟ್ ಮಾಡೋಣ. ಹುಕ್ಸ್ ಮನಿ ಬರೋದ್ರಿಂದ ಫ್ರಂಟ್ ಬರಲ್ಲ, ಏಕ್ ಬೆಲ್ಟೇ ಬರುತ್ತೆ ಇದು. ಫ್ರೆಂಡ್ಸ್ ನೋಡಿ, 8 ಇದೆ, 16, ಚೆಸ್ಟ್ ಬಂದು 18 ಇಂಚ್ ಇದೆ. ನಾವು ಬ್ಯಾಕಲ್ಲಿ ತಗೊಂಡಿರೋ ಪ್ರಕಾರ ನೋಡಿ, ರೆಡಿ ಬಂದು 3.5 ಇದೆ, 1 ಇಂಚ್ ಎಕ್ಸ್ಟ್ರಾ ತಗೋಬೇಕು. ಹಾಗೆ ಈ ಸೈಡು ರೆಡಿ ಬಂದು 2 ಇದೆ, 3 ಇಂಚ್ ತಗೋಬೇಕು. 4 ಒಂದು ಮಾರ್ಕಿಂಗು, ಹಾಗೆ 3 ಇಂಚಿಗೆ ಒಂದು ಮಾರ್ಕಿಂಗು, 2 ಇಂಚ್ ಇದೆ ಅದು. ನೋಡಿ ಫ್ರೆಂಡ್ಸ್, 8 ಇಂಚ್ ಇದೆ ಚೆಸ್ಟು, 2 ಇಂಚು ಸ್ಟಿಚಿಂಗ್ ಮಾರ್ಜಿನ್ನು. ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು ಬೆಲ್ಟಿಗೆ. ನಾಲ್ಕೂವರೆ ಬೆಲ್ಟು, ಸ್ಟಿಚಿಂಗ್ ಮಾರ್ಜಿನ್ ಸೇರಿ ಈ ಕಡೆಗೆ 3 ಇಂಚು. ನೋಡಿ ಫ್ರೆಂಡ್ಸ್, ಇದನ್ನು ಸ್ವಲ್ಪ ಈ ಥರ ರೌಂಡ್ ಶೇಪಲ್ಲಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ಸ್ಕರ ಮಾರ್ಕಿಂಗ್ ಮಾಡ್ಕೊತ ಇದ್ದೀನಿ ನಾನು. ನೋಡಿ, ಅಳತೆ ಬ್ಲೌಸ್ ತಗೊಂಡು ಅಳತೆ ಸ್ಲೀವ್ ಅಳತೆ ಇದೆಯಲ್ಲ ನೋಡಿ, ಇದೇ ಥರ ಇಟ್ಕೊಂಬಿಡಿ ನೀಟಾಗಿ. ನೋಡಿ, ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಇವಾಗ ಒಂದು 1/4 ಇಂಚ್ ಎಕ್ಸ್ಟ್ರಾ ಮಾರ್ಕಿಂಗ್ ಮಾಡ್ಕೋಬೇಕು, ಲೂಸಿಂಗ್ ಬೇಕಂದರೆ. ನೋಡಿ, ಇಲ್ಲಿಗಿದೆ, ಸ್ಟಿಚಿಂಗ್ ಮಾರ್ಜಿನ್ ಸೇರಿ ಮಾರ್ಕ್ ಮಾಡ್ಕೊತ ಇದ್ದೀನಿ. ಹಾಗೆ ಇದು ಕೂಡ ಇಲ್ಲಿಗಿದೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಒಂದು ಸೇಪ್ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನನ್ನ ಚಾನಲಲ್ಲಿ ಈ ಬ್ಲೌಸ್ ಸ್ಲೀವ್ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದು ಕೂಡ ವಿಡಿಯೋ ಇದೆ, ಇಂಟ್ರೆಸ್ಟ್ ಇದ್ದವ್ರು ನೋಡಿ. ಹಾಗೆ ನೋಡಿ, ಸ್ಟಿಚಿಂಗ್ ಮಾರ್ಜಿನ್ 2 ಇಂಚ್ ಮಾರ್ಕ್ ಮಾಡ್ಕೊತ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ. ನೋಡಿ ಫ್ರೆಂಡ್ಸ್, ಇದು